ಬೀದಿಲಿ ಸಿಕ್ತೆ, ಬೀದಿಲಿ ಸತ್ತೆ. ಇಷ್ಟು ದಿವಸ ನನ್ನ ಜೀವನದ ಕಷ್ಟ, ನೋವು, ಹಿಂಸೆ, ದೇಶ ಎಲ್ಲ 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 ಈ ರಕ್ತದ ಜೊತೆನೆ ಕೊಚ್ಚಿ ಹೋಗ್ತಾ ಇದೆ. ನಿನ್ನ ನಾಯಿ ಜನ್ಮಕ್ಕೂ ನಾನು ಮುಕ್ತಿ ಕೊಟ್ಟಿದ್ದೀನಿ. ನಾಯಿ ಸಾಯಿ, ನೀನು ಹೀಗೆ ಸಾಯ್ಬೇಕಾಗಿತ್ತು. ನೀನು ಮಾಡಿರೋ ಒಂದೊಂದು ಅವಮಾನಕ್ಕೂ ನಿನ್ನ ರಕ್ತದ ಜೊತೆನೆ ಸೀರೆ ಚೀಸ್ಕೋತೀನಿ ಅಂತ ಚಾಲೆಂಜ್ ಮಾಡಿದ್ದೆ. ನೆನಪಿರ್ಲಿ ನಾಯಿ, ಈ ರಮೇಶ್ ವಸಿಷ್ಠ ಬಡ ಅಂತ ಮಾತಾಡೋನು ಅಲ್ಲ. ಜೀವನದಲ್ಲಿ ಉಳಿದಿರೋದು ಇಷ್ಟು ಮನುಷ್ಯತ್ವ. ಉಳಿದಂತೆ ನಾನು ರಾಕ್ಷಸ. ರಾಕ್ಷಸ ಏ ನಾಯಿ, ನನ್ನದಾಗಿರೋ ಎಲ್ಲವನ್ನೂ ಕಿತ್ಕೊಂಡೆ. ಆಸ್ತಿ, ಹಣ, ಅಂತಸ್ತು, ಅಧಿಕಾರ, ಗೌರವ, ಸಂಪತ್ತು ಎಲ್ಲ ನೀನು ಕಿತ್ಕೊಂಡೆ. ಆದ್ರೂ ನಾನು ಸಹಿಸ್ಕೊಂಡೆ. ಒಂದೊಂದು ಪೈಸೆಗೂ ನಿನ್ನ ಹತ್ರ ಭಿಕ್ಷೆ ಬೇಡ ಹಾಗೆ ಮಾಡಿದೆ. ಆಗ್ಲೂ ಸಹಿಸ್ಕೊಂಡೆ. ನೋಡು ವಿಧಿ ಆಟ. ಈಗ ನಿನ್ನ ಪ್ರಾಣ ಭಿಕ್ಷೆ ಕೇಳೋದಕ್ಕೆ ನನ್ನ ಹತ್ರನೇ ಬರಬೇಕು. ಆದ್ರೆ ನಿನ್ನ ಪ್ರಾಣ ಪಕ್ಷಿ ನಿನ್ನ ಹತ್ರ ಇಲ್ಲ. ದೊಡ್ಡದಾಗಿ ಬಾಳ ಬಂದ್ಬಿಟ್ಟೆ. ಅದೇನೋ ಶಿಕ್ಷೆ ಕೊಡ್ತೀನಿ ಅಂತ ಕೊಡು. ಈಗ ನಾನು ಕೊಟ್ಟಿರೋ ಶಿಕ್ಷೆನ ಅನುಭವಿಸ್ತಾ ನರಕದಲ್ಲಿ ನೆರಳಿ ಸಾಯಿ. ನಾನಿನ್ ನರಳಿಲ್ಲ, ನೀನು ಅಲ್ಲಿ ನೆರಳು ಸಾಯಿ. ದಿ ಗ್ರೇಟ್ ರಾಮಕೃಷ್ಣ ವಸಿಷ್ಠ, ಮೈ ಲವ್ಲಿ ಫಾದರ್, ಒಂದ್ಸಾರಿ ಸ್ವರ್ಗದಿಂದ ಕೆಳಗೆ ನೋಡಿ ನಿಮ್ಮ ಪ್ರೀತಿ ಮೊಮ್ಮಗ ನರಳ್ತಾ ಸಾಯ್ತಾ ಬಿದ್ದಿದ್ದಾನೆ. ಸಾಧ್ಯವಾದ ಸ್ವರ್ಗದಿಂದ ಬಂದು ಇವನ್ನ ಕರ್ಕೊಂಡೋಗಿ, ಇಲ್ಲ ಸ್ವಲ್ಪ ವೆಯ್ಟ್ ಮಾಡಿ, ಇವನೇ